ಹಾರೋಗೇರಿಯ ನೀರಾವರಿ ಆಫೀಸ್ ಮುಂಭಾಗದಲ್ಲಿ ನಾವು ನಿಂತು ಸ್ಟೇಟ್ಮೆಂಟ್ ಏನು ಕೊಡ್ತಾ ಇದ್ದೀವಪ್ಪ ಅಂತಂದರೆ, ಇಲ್ಲಿ ಅಧಿಕಾರಿಗಳು ತನ್ನ ಮನಸ್ಸಿಗೆ ಬಂದಾಗ ಬರ್ತಾರ, ತನ್ನ ಮನಸ್ಸಿಗೆ ಬಂದಾಗ ಹೋಗ್ತಾರ. ಈ ನೀರಾವರಿ ಆಫೀಸ್ಗೆ ರೈತರಿಗಾಗಲಿ ನಮ್ಮಂಥ ಸಾಮಾನ್ಯ ಜನರಿಗಾಗಲಿ ಒಂದು ಅವಕಾಶ ಇಲ್ಲ. ಇವತ್ತಿನ ಟೈಮ್ ನೋಡಿದರೆ ಈಗ 11:15 ಆಗಿದೆ, ಆದರೂ ಕೂಡ ಇವತ್ತು ಅಧಿಕಾರಿಗಳು ಏನೇ ಆಫೀಸಿನಲ್ಲಿ ಇಲ್ಲ. ಇದು ಸುಮಾರು ದಿವಸದಿಂದ ಇವತ್ತು ನಮ್ಮ ಆರೋಗ್ಯ ನೀರಾವರಿ ಇಲಾಖೆಯಲ್ಲಿ ನಡೀತಾ ಇದೆ. ಇದಕ್ಕೆ ಗಮನಪಟ್ಟಂಥ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀವಿ ನಾವು, ರೈತರು ಆಗಲಿ ನಮ್ಮಂಥ ಸಂಘಟನೆ ಪ್ರಮುಖ ಸಂಘಟನೆದವರು ಕೂಡ ನಾವು ಮನವಿಯನ್ನು ಕೊಟ್ಟಾಗ ಕೂಡ ಅಧಿಕಾರಿಗಳು ಇನ್ನ ತನಕ ಶುದ್ಧವಾಗಿ ಮೇಲಾಧಿಕಾರಿಗಳು ಆಗ್ಬೋದು ಜಿಲ್ಲಾಧಿಕಾರಿಗಳೇ ಆಗ್ಬೋದು ಅಧಿಕಾರಿಗಳ ಮೇಲೆ ಕ್ರಮವನ್ನು ತಗೊಂಡಿಲ್ಲ. ಆದರೆ ಇವತ್ತು ನಾವು ಪತ್ರಕರ್ತರನ್ನು ಕರೆಸಿ ಇವತ್ತು ಸ್ಟೇಟ್ಮೆಂಟ್ ಕೊಡುವಂಥ ಪಾಳೆ ಬಂದಿದೆ. ಇವತ್ತು ಅಧಿಕಾರಿಗಳು ಆಗ್ಬೋದು, ಇವತ್ತು ಸರ್ಕಾರ ಆಗ್ಬೋದು, ಇಂಥ ದೊಡ್ಡ ಸಿಟಿ ಇದು, ಮುಂದಿನ ಬಹುದಿನದ ಭಾಗದಲ್ಲಿ ತಾಲೂಕಾಗುವಂಥ ಸ್ಥಳ ಇದು, ಆದರೂ ಕೂಡ ಇವತ್ತು ಅಧಿಕಾರಿಗಳು ಬೇರ್ಲಸರ ನಡೆಸ್ತಾ ಇದ್ದಾರೆ. ಇವತ್ತು ಸಾಮಾನ್ಯ ಜನರು ಏನು ಮಾಡಬೇಕು, ನೀರಾವರಿ ಕೆಲಸಕ್ಕೆ ಬಂದಾಗ ಜನ ಅಲ್ಲಿ ಅಧಿಕಾರಿ ಇಲ್ಲಾದರೆ ಜನ ಇಲ್ಲಿ ಏನು ಬೀದಿಯಲ್ಲಿ ಕುತ್ಕೋಬೇಕಾ ಅಥವಾ ರಾಯ್ಬಾಗ್ ಹೋಗ್ಬೇಕಾ ಬೆಳಗಾವಿಗೆ ಹೋಗ್ಬೇಕಾ ಅದರ ಸಿ ಎಂ ಹತ್ರ ಬರಬೇಕಾ ನೀರಾವರಿ ಮಂತ್ರಿ ಹತ್ರ ಬರಬೇಕಾ? ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅವರೇ ಇದ್ದಾರೆ, ನೀರಾವರಿ ಮಂತ್ರಿನೂ ಅವರೇ ಇದ್ದಾರೆ. ಒಬ್ಬ ಸಾಮಾನ್ಯ ಒಂದು ತಾಲೂಕು ಲೆವೆಲ್ದಲ್ಲಿ ಬರುವಂಥ ಒಂದು ಹೋಬಳಿಯಲ್ಲಿ ಬರುವಂಥ ಒಬ್ಬ ಅಧಿಕಾರಿಗಳಿಗೆ ಇವರಿಗೆ ನೆಟ್ಟಿಗೆ ಬರೋಕ್ಕಾಗಲ್ಲ. ಆದರೆ ನೀರಾವರಿ ಸಮಸ್ಯೆ ಇವತ್ತು ರಾಜ್ಯದಲ್ಲಿ ಏನು ಮಾಡ್ತಾರೆ ಇವರು? ಇವತ್ತು ರೈತರ ಸಮಸ್ಯೆ ಭಾಳ ಇದೆ, ಆದರೂ ಕೂಡ ಇವತ್ತು ಅಧಿಕಾರಿಗಳಿಲ್ಲ. ಇವತ್ತು ನಾವು ಕೆಲಸಕ್ಕೆ ಬಂದಾಗ ಕೂಡ ಇವತ್ತು ಅನೇಕ ಜನರು ಪಾಪ ಜನ ನೋಡಿ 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 ಹೋಗ್ತಾ ಇದ್ದಾರೆ, ಸುಮಾರು ಜನ ಗಾಡಿಗಳು ಹಚ್ಕೊಂಡು ಇಲ್ಲೇ ನಿಂತಿದ್ದಾರೆ, ಆದರೆ ಇವತ್ತು ಜನರ ಇಲ್ಲ. ಅದಕ್ಕೆ ಇವತ್ತು ಸರ್ಕಾರ ಖಂಡಿಸಬೇಕು, ಮೇಲಾಧಿಕಾರಿಗಳು ಖಂಡಿಸಬೇಕು. ನನ್ನ ಹೆಸರು ಓಂಕಾರ ಶಾ ಅಂತೇಳಿ, ಸಾಮಾಜಿಕ ಹೋರಾಟಗಾರ, ತಾಲೂಕು ರಾಯಬಾಗ.